ಕೇಕ್ ಮಾಡೋಣ. ಕೇಕಿಗೆ 2 ಎಗ್ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು 150 ಗ್ರಾಮ್ ಅಷ್ಟು ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಶುಗರ್ ಮೆಲ್ಟ್ ಆಗೋವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. 1 more ಎಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಶುಗರ್ ಚೆನ್ನಾಗಿ ಮೆಲ್ಟ್ ಆಗಿದೆ. ಇದಕ್ಕೆ ಇವಾಗ ನಾವು ಬೇಕಿಂಗ್ ಪೌಡರ್ 1 ಟೀ ಸ್ಪೂನ್ ಅಷ್ಟು ಆ್ಯಡ್ ಮಾಡ್ಕೊಳ್ಳೋಣ. ಬೇಕಿಂಗ್ ಸೋಡಾ ಬಂದು 1/2 ಟೀ ಸ್ಪೂನ್ ಅಷ್ಟು ಆ್ಯಡ್ ಮಾಡ್ಕೊಳ್ಳೋಣ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ 1 ಟೇಬಲ್ ಸ್ಪೂನ್ ಅಷ್ಟು ವೆನಿಲಾ ಎಸೆನ್ಸ್ ಆ್ಯಡ್ ಮಾಡ್ಕೊಳ್ಳೋಣ. ಎನಿ ಎಸೆನ್ಸು, ಪೈನಾಪಲ್, ವೆನಿಲಾ, ನೀವು ಯಾವ ಫ್ಲೇವರ್ ಇಷ್ಟಪಡ್ತೀರೋ ಆ ಫ್ಲೇವರ್ನ ಆ್ಯಡ್ ಮಾಡ್ಕೊಳ್ಳಿ. 150 ಗ್ರಾಮು ಮೈದಾ ಆ್ಯಡ್ ಮಾಡ್ಕೊಳ್ಳೋಣ. ಮೈದಾ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಬಬಲ್ಸ್ ಬರಬಾರ್ದು. ಅದು ಮಿಕ್ಸ್ಚರ್ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈ ಥಿಕ್ನೆಸ್ಸಲ್ಲಿ ನಿಮಗೆ ಮಿಕ್ಸ್ ಆಗಬೇಕು. ಈಗ ಬಟರ್ನ ಆ್ಯಡ್ ಮಾಡೋಣ. ನಾನು ಬಟರ್ನ ಒಂದು 50 ಗ್ರಾಮ್ ಅಷ್ಟು ಬಟರ್ನ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಟರು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಕೇಕ್ ಮಿಕ್ಸ್ಚರ್ ರೆಡಿ ಇದೆ. ಇದನ್ನು ನಾವು ಮಲ್ಟಿಪರ್ಪಸ್ ತವಾಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನು ಬಟರ್ನ ಅಪ್ಲೈ ಮಾಡಿದ್ದೀನಿ. ಇದಕ್ಕೆ ಇವಾಗ ಚೆನ್ನಾಗಿ ಪೋರ್ ಮಾಡ್ತೀನಿ. ಈಗ ಒಂದು 3 ಟೈಮ್ಸ್ ಟಾಪ್ ಮಾಡಿ, ಯಾಕೆ ಅಂದರೆ ಏರ್ ಗ್ಯಾಪ್ಸ್ ಏನಾದರೂ ಇದ್ದರೆ ಬಬಲ್ಸು ಆಚೆ ಬಂದುಬಿಡುತ್ತೆ. ಕನ್ವೆಕ್ಷನ್ ಮೋಡ್ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಕನ್ವೆಕ್ಷನ್ ಮೋಡ್ 190 ಡಿಗ್ರಿ ಪ್ರೀ ಹೀಟ್ ಮಾಡ್ಕೊಳ್ಳೋಣ. ಈಗ ಪ್ರೀ ಹೀಟ್ ಆಗಿದೆ. ಪ್ರೀ ಹೀಟ್ ಆದಮೇಲೆ ಡೈರೆಕ್ಟಾಗಿ ಡೋರ್ ಓಪನ್ ಮಾಡಿ ಲೋ ಗ್ರಿಲ್ ರ್ಯಾಕ್ ಯೂಸ್ ಮಾಡಿದ್ದೀನಿ. ನಾವೇನು ಕೇಕ್ ಬಟರ್ ರೆಡಿ ಮಾಡಿದ್ವಲ್ಲ ಅದನ್ನು ಒಳಗಡೆ ಇಡೋಣ. ಡೋರ್ ಕ್ಲೋಸ್ ಮಾಡೋಣ. ಹಾಗೆ ನಾಬ್ನ ಟರ್ನ್ ಮಾಡಿದ್ರೆ ನಿಮಗೆ ಟೈಮ್ ತೊಗೊಳುತ್ತೆ. ಟೈಮ್ ಫಾರ್ 22 ಮಿನಿಟ್ಸ್. ಟೈಮ್ನ 22 ನಿಮಿಷಕ್ಕೆ ಟೈಮ್ ಸೆಟ್ ಮಾಡೋಣ. ಸ್ಟಾರ್ಟ್. ಕೇಕ್ ಪ್ರಿಪೇರ್ ಆಗಿದೆ ನೋಡಿ. ಹೇಗೆ ಪ್ರಿಪೇರ್ ಆಗಿದೆ ಅನ್ನೋದು ನೋಡೋಣ. ಮೈಕ್ರೋನ್ ನೋಡಿ ಎಷ್ಟು ಈಸಿ ಮೈಕ್ರೋನ್ ಕೇಕ್ ಮಾಡ್ಕೊಳ್ಳೋದು. ಆ್ಯಂಡ್ ಜಸ್ಟ್ ನಾನು ಮೇಲೆ ಚಾಕ್ಲೇಟ್ ಸಿರಮ್ ಹಾಕಿ ಡೆಕೋರೇಷನ್ ಮಾಡಿದ್ದೀನಿ ನೋಡಿ. ಕೇಕ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಥ್ಯಾಂಕ್ ಯು.